ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸುಮಾರು 30 ವರ್ಷಗಳ ನಂತರ ರಾಜ್ಯೋತ್ಸವ ಮತ್ತು ದೀಪಾವಳಿ ಹಬ್ಬ ಒಂದೇ ದಿವಸ ಬಂದಿದೆ. ನಮ್ಮ ಶಾಸಕರು ಇವತ್ತು ಈ ಒಂದು ಧ್ವಜಾರೋಹಣ ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ರಾಜ್ಯೋತ್ಸವನ ಅದ್ವಿತೀಯವಾಗಿ ಮಾಡಬೇಕಂತ ಏನೋ ಅವರು ಆಸೆ ಇಟ್ಕೊಂಡಿದ್ರು. ದೀಪಾವಳಿ ಸಹ ಇವತ್ತೇ ಬಂದಿದ್ದರಿಂದ ಇದನ್ನ ಮುಂದೂಡಿದ್ದಾರೆ. ಯಾಕೆಂತಂದ್ರೆ ನಾವಿವತ್ತು 2 ಶಾಲೆಗಳಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ. 5 ಜನ 6 ಜನ ಮಕ್ಕಳಿದ್ದಾರೆ ಹಬ್ಬ ಇರೋದ ಕಾರಣದಿಂದ. ಇವತ್ತು ಇಡೀ ದೇಶಾದ್ಯಂತ ಪ್ರಪಂಚದಾದ್ಯಂತ ಸಹ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮೆಲ್ರಿಗೂ ಈಗ ಮಕ್ಕಳ ಒಂದು ಏನು ನಾಡಗೀತೆ ಹೇಳಿದ್ರು ಅದರಲ್ಲೇ ಇದೆ ನಮ್ಮ ಕರ್ನಾಟಕದ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಅದನ್ನು ಮೂಡ್ ಬಂದಿದೆ. ಮೊದಲಿಗೆ ಆರ್ಥಿಕವಾಗಿ ನಾವೆಲ್ಲ ಹಿಂದುಳಿದಿದ್ದಾಗ ನಮ್ಮ ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಹೋರಾಟಗಳನ್ನು ಮಾಡ್ತಾ ಇದ್ವಿ. ಆದ್ರೆ ಈಗ ಹಲವಾರು ರಕ್ಷಣಾ ವೇದಿಕೆಗಳೆಲ್ಲ ಇದ್ರು ಸಹ ಅದರಲ್ಲಿ ಇರ್ತಕ್ಕಂತ ಒಂದು ಹುಮ್ಮಸ್ಸು ಆವಾಗಿನ ಹುಮ್ಮಸ್ಸು ಈಗ ಕಡಿಮೆ ಇದೆ. ಈಗಾಗಲೇ ನಮ್ಮ ಸರ್ವೇ ಸರ್ ಅವರು ಹೇಳ್ತಾ ಇದ್ರು ಬೇರೆ ರಾಜ್ಯಗಳಲ್ಲಿ 100% ಅಲ್ಲ ಅವ್ರ ಭಾಷೆ ಇದ್ ಮಾಡ್ತಂತೆ. ಇವತ್ತು ನಾವಿಲ್ಲಿ ನೋಡ್ತಾ ಇದೀವಿ ನೋಡಿ, ಇಲ್ಲಿ ಇಂಗ್ಲಿಷ್ ಇದೆ ಕನ್ನಡ ಇದೆ ಬೋರ್ಡ್. ಅದೇ ನೀವು ತಮಿಳ್ನವ್ರಿಗೆ ಹೋಗಿ ಕೇರಳಗೆ ಹೋಗಿ ಎಲ್ಲಿಗೆ ಹೋಗ್ಲಿ ನಾವು ಕನಿಷ್ಠ ಪಕ್ಷ ಆ ಒಂದು ಸಂಪರ್ಕಕ್ಕೆ ಕೂಡ ಇಂಗ್ಲಿಷ್ ಇರೋದಿಲ್ಲ, ಬೇರೆ ಹಿಂದಿ ಇರುತ್ತೆ ಅವ್ರದ್ದು ಇರುತ್ತೆ, ಅದ್ ಬಿಟ್ರೆ ಬೇರೆ ಏನು ಇರೋದಿಲ್ಲ. ಅದಕ್ಕೆ ನಮ್ಮ ಕುವೆಂಪುರು ಬರೆದಿರ್ತಕ್ಕಂಥದ್ದು ಏನಂದ್ರೆ ಬಾರಿಸು ಕನ್ನಡ ಡಿಮ್ಡಿಮವ ಓ ಕರ್ನಾಟಕ ಹೃದಯಿಸಿರುವ ಸತ್ತಂತಿಹರನು ಬಡಿದೆಚ್ಚರಿಸು ಕಚ್ಚಾಡುವವರನ್ನು ಕೂಡಿಸು ಒಲಿಸು ಅಂತ. ಆ ರೀತಿ ಇವತ್ತು ಏನಿದೆ ನಾವು ಕನ್ನಡಿಗರೆಲ್ಲ ನಾವೆಲ್ಲ ಸತ್ತಂತಿದ್ದೀವಿ, ಈ ನಮ್ಮ ರಕ್ಷಣಾ ವೇದಿಕೆಯವರು ಇವರೆಲ್ಲ ಅದನ್ನ ಸ್ವಲ್ಪ ಬಡಿದೆಬ್ಬಿಸ್ತಾ ಇದ್ದಾರೆ. ಅದರಲ್ಲಿ ಇನ್ನೂ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಈಗ ನಮ್ಮ ಲಾಯರು ರಿಯಾಜ್ ಅವರು ನಮ್ಮ ಕನ್ನಡ ರಕ್ಷಣಾ ವೇದಿಕೆಯಲ್ಲಿ ನಮ್ಮ ಹುಸೇನ್ ಅವರು ಬಹಳ ಶಾಹಿದ್ ಅವರು ಇವರು ನಮ್ಗೆ ಎಷ್ಟು ಖುಷಿ ಆಗುತ್ತಂತಂದ್ರೆ ಇವರೆಲ್ಲರೂ ಅವ್ರಿಗೆ ಈ ಭಾಷೆ ಸರಿಯಾಗಿ ಬರ್ತಾ ಇದ್ರು ಈ ಭಾಷೆನ ಬೆಳೆಸ್ಬೇಕನ್ನೋ ಇದರಲ್ಲಿ ಇವತ್ತು ಅವ್ರು ಎಷ್ಟು ಮುತುವರ್ಜಿ ವಹಿಸಿ ಇದು ಮಾಡ್ತಾರೆ ನಮಗೆ ನಾಚಿಕೆ ಆಗುತ್ತೆ. ಅವರ ಒಂದು ಉತ್ಸಾಹ ನೋಡಿ ನಮಗೆ ನಾಚಿಕೆ ಆಗುತ್ತೆ. ಅದರಿಂದ ತಾವೆಲ್ಲರೂ ಏನು ನಾವೆಲ್ಲನೂ ಸತ್ತಂತಿರ್ತಕ್ಕಂಥ ನಾವೆಲ್ಲ ಎದ್ದು ಈ ಕನ್ನಡ ತಾಯಿ ಮಕ್ಕಳು ನಾವು ಈ ಕನ್ನಡನ್ನ ರಕ್ಷಣೆ ಮಾಡೋದಕ್ಕೆ ತಾವೆಲ್ಲ ಪಣ ತೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.